ನಾ ನಿಮ್ಮ ಕಲಾ ಶಿಕ್ಷಕಿ. ಓಕೆ ಮಕ್ಕಳೇ, ನಾವು ಪಾಠ 9 ಮಹಿಳಾ ದಿನಾಚರಣೆ ಪಾಠವನ್ನು ಅಧ್ಯಯನ ಮಾಡಿದ್ವಿ. ಈ ದಿನ ನಾವು ಆ ಪಾಠದ ಅಭ್ಯಾಸ ಭಾಗದ ಕಡೆಗೆ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಪಾಠದ ಸಂಕ್ಷಿಪ್ತ ಭಾಗವನ್ನು ತಿಳಿಯುವಂಥ ಸಮಯ. ಇಲ್ಲಿ ಶಾಲೆಯಲ್ಲಿ ಮಹಿಳಾ ದಿನಾಚರಣೆಯನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲ ಮಕ್ಕಳು ಸಂಭ್ರಮದಿಂದ ಮೈದಾನದಲ್ಲಿ ಆಟ ಆಡ್ತಾ ಇದ್ದಾರೆ. ಮುಖ್ಯ ಗುರುಗಳು ಅವರನ್ನು ಕರೆದು ಕೇಳ್ತಾ ಇದ್ದಾರೆ, ಈ ದಿನದ ವಿಶೇಷತೆ ಏನು ಗೊತ್ತಿದೆಯಾ ಮಕ್ಕಳೇ ಅಂತ ಹೇಳಿಬಿಟ್ಟು. ಮಕ್ಕಳೆಲ್ಲ ನಿನ್ನೆನೇ ಹೇಳಿದ್ರಲ್ಲ ಸರ್, ಇವತ್ತು ಮಹಿಳಾ ದಿನಾಚರಣೆ ಅಂತ ಹೇಳಿಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಶಿಕ್ಷಕರು ಹೇಳ್ತಾರೆ, ನಿನ್ನೆ ದಿನ ನಾನು ನಿಮಗೆ ಕೆಲವು ಕೆಲಸವನ್ನು ವಹಿಸಿಕೊಟ್ಟಿದ್ದೆ, ನೀವು ಅದನ್ನೆಲ್ಲ ಪೂರೈಸಿದ್ರಾ ಅಂತ ಕೇಳ್ತಾರೆ. ಅವಾಗ ಹೇಳ್ತಾರೆ ಮಕ್ಕಳು, ಹೌದು, ನಾವು ಶಾಲೆಯ ಆವರಣವನ್ನು ಸ್ವಚ್ಛ ಮಾಡಿದ್ದೇವೆ, ತಳಿರು ತೋರಣದಿಂದ ಸಿಂಗಾರವನ್ನು ಮಾಡಿದ್ದೇವೆ, ವೇದಿಕೆಯನ್ನು ಸಿಂಗಾರ ಮಾಡಿ ವೀರ ಮಹಿಳೆಯರ ಭಾವಚಿತ್ರಕ್ಕೆ ಹೂವಿನ ಮಾಲೆಯನ್ನು ಸಹಿತ ಹಾಕಿದ್ದೇವೆ ಅಂತ ಹೇಳಿದಾಗ ಶಿಕ್ಷಕರಿಗೆ ಸಂತೋಷ ಆಗುತ್ತೆ. ಎಲ್ಲ ಮಕ್ಕಳನ್ನು ಆ ಕಾರ್ಯಕ್ರಮ ನಡೆಯುವಂಥ ಸ್ಥಳಕ್ಕೆ ಹೋಗಿ ಕುಳಿತುಕೊಳ್ಳ್ರಿ ಅಂತ ಹೇಳ್ತಾರೆ. ಹಾಗೆ ಆ ಶಾಲೆಯ ವಿದ್ಯಾರ್ಥಿ ಇಲ್ಲಿ ಶೇಖರ್ ಅನ್ನೋರು ನಿರೂಪಣೆಯನ್ನು ಮಾಡ್ತಾರೆ. ಹಾಗೆ ಆ ಶಾಲೆಯ ವಿದ್ಯಾರ್ಥಿಯರಾದಂಥ ಕುಸುಮ ಮತ್ತು ಮೇರಿಯವರು ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾರೆ. ಇಲ್ಲಿ ಹಾಗೆ ಸುಮತಿ ಅನ್ನೋ ವಿದ್ಯಾರ್ಥಿ ಎಲ್ಲರನ್ನ ವೇದಿಕೆ ಮೇಲಿದ್ದ ಎಲ್ಲರನ್ನ ಸ್ವಾಗತಿಸ್ತಾಳೆ. ಹಾಗೆ ಮುಖ್ಯ ಶಿಕ್ಷಕರು ಈ ದಿನದ ಕಾರ್ಯಕ್ರಮ, ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಯಾಕೆ ಮಾಡಬೇಕು, ಏನು ವಿಶೇಷತೆ ಅನ್ನೋದನ್ನು ಪ್ರಾಸ್ತಾವಿಕವಾಗಿ ಹೇಳ್ತಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರನ್ನಾಗಿ SDMC ಅಧ್ಯಕ್ಷರಾದಂಥ ಶ್ರೀಮತಿ ಮಹಾಲಕ್ಷ್ಮಿ ಅವರನ್ನು ಆಹ್ವಾನಿಸಿರ್ತಾರೆ. ಅವರು ಈಗ ಮಹಿಳಾ ದಿನಾಚರಣೆ ಯಾವಾಗ ಪ್ರಾರಂಭವಾಯಿತು, ಎಲ್ಲಿ ಪ್ರಾರಂಭವಾಯಿತು, ಹಾಗೆ ಯಾರ್ಯಾರು ನಮ್ಮ ವೀರ ಮಹಿಳೆಯರು ಎಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಬಹುದು, ನ್ಯೂಯಾರ್ಕಿನಲ್ಲಿ 1857 ಮಾರ್ಚ್ 8ರಂದು ಗಾರ್ಮೆಂಟ್ಸ್ ಕಾರ್ಮಿಕರಿಂದ ಈ ಹೋರಾಟ ಪ್ರಾರಂಭವಾಗುತ್ತೆ. ಕಡೆಗೆ 1975 ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆ ಅಂಥೇಳಿ ಘೋಷಣೆಯನ್ನು ಮಾಡ್ತಾರೆ. ಹಾಗೆ ದಶಕ 10 ವರ್ಷಗಳ ಕಾಲ 1975ರಿಂದ 1985ರವರೆಗೆ ವಿಶ್ವಸಂಸ್ಥೆ ಮಹಿಳಾ ದಶಕ ಅಂಥೇಳಿ ಘೋಷಣೆ ಮಾಡಿ ಆಚರಣೆ ಮಾಡ್ತಾರೆ. ಹಾಗೆ ಇಲ್ಲೊಂದು ನಾಣ್ಣುಡಿ ನೆನಪು ಬರುತ್ತದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋ ನಾಣ್ಣುಡಿಯನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಹಾಗೆ ನಮ್ಮ SDMC ಸದಸ್ಯರು ನಮ್ಮ ನಾಡಿನಲ್ಲಿ ಆಳಿದಂಥ ಎಲ್ಲ ವೀರ ಮಹಿಳೆಯರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಡಿ ಮಲ್ಲಮ್ಮ, ಈ ರೀತಿ ಅನೇಕ ಮಹಿಳೆಯರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಒನಕೆ ಓಬವ್ವರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಲಿಕ್ಕೆ ಹೋಗ್ತಾರೆ. ಮಧುಕರಿ ನಾಯಕ ಪಾಳೇಗಾರ ಚಿತ್ರದುರ್ಗದ ಕೋಟೆಯನ್ನು ಆಳ್ತಾ ಇರ್ತಾನೆ. ಇದು 7 ಸುತ್ತಿನ ಕಲ್ಲಿನ ಕೋಟೆ ಆಗಿರ್ತದೆ. ಇಲ್ಲಿ ಒಬ್ಬ ಕಾವಲುಗಾರ ಇರ್ತಾನೆ. ಒಂದು ದಿನ ಅವನು ಊಟಕ್ಕೆ ಹೋದಾಗ ಅಲ್ಲಿ ಕಳ್ಳ ಗಿಂಡಿಯ ಮೂಲಕ ಹೈದರಾಲಿ ಸೈನಿಕರು ಕೋಟೆಯ ಒಳಗಡೆ ನುಗ್ಗಬೇಕು ಅಂತ ಹೋಗ್ತಾರೆ. ನಮ್ಮ ಒನಕೆ ಒಬ್ಬವ ಊಟಕ್ಕೆ ಕುಳಿತಂಥ ಗಂಡನಿಗೆ ನೀರು ಕೊಡಲಿಕ್ಕೆ ಹೋದಾಗ ಕೊಡ ಖಾಲಿ ಇದ್ದದನ್ನು ಕಂಡಂಥ ನಮ್ಮ ಒಬ್ಬವ ನೀರನ್ನು ತರಲು ಕೊಳದ ಬಳಿಗೆ ಹೋಗ್ತಾಳೆ. ಹೋಗಬೇಕಾದ್ರೆ ಆ ಕಳ್ಳಗಿಂಡಿಯ ಬಳಿ ಪಿಸು ಪಿಸು ಮಾತನಾಡುವುದನ್ನು ಕೇಳಿಸಿಕೊಂಡಂಥ ನಮ್ಮ ಒಬ್ಬವ, ಓ, ಹೈದರಾಲಿಯ ಸೈನಿಕರು ಕೋಟೆಯನ್ನು ಮುತ್ತಾ ಇದ್ದಾರೆ ಅಂತ ಹೇಳಿ ಮನೆಗೆ ಹೋಗಿ ಗಂಡನಿಗೆ ತಿಳಿಸ್ಲಿಕ್ಕೆ ಹೋಗ್ತಾಳೆ. ಆದರೆ ಊಟಕ್ಕೆ ಕುಳಿತಂಥ ಗಂಡನಿಗೆ ಹೇಳಲಿಕ್ಕಾಗದೆ ಮೂಲೆಯಲ್ಲಿದ್ದಂಥ ಒನಕೆಯನ್ನು ತೆಗೆದುಕೊಂಡು ಅವಳು ಕಳ್ಳಗಿಂಡಿ ಹತ್ರ ಬಂದು ಕಷ್ಟಪಟ್ಟು ನುಸುಳಿ ಬರ್ತಾ ಇದ್ದಂಥ ಹೈದರಾಲಿ ಸೈನಿಕರ ತಲೆಯ ಮೇಲೆ ಹೊಡೆದು ಅವರನ್ನು ಸಾಯಿಸಿ ಹಾಕ್ತಾಳೆ. 100 ಸೈನಿಕರನ್ನು ಸಾಯಿಸಿ ನಮ್ಮ ಒಬ್ಬವ ಹಾಕಿದಾಳೆ. ಈ ಹೆಂಡತಿ ಇಷ್ಟೊತ್ತಾದರೂ ಬರಲಿಲ್ಲಲ್ಲ, ನೀರು ತರಲಿಕ್ಕೆ ಹೋದಂಥ ಹೆಂಡತಿ ಬರಲಿಲ್ಲಲ್ಲ ಅಂತ ಹೇಳಿ ಕಾವಲುಗಾರ ಬಂದು ನೋಡಿದಾಗ ಹೆಣದ ರಾಶಿ, ಹೈದರಾಲಿ ಸೈನಿಕರ ಹೆಣದ ರಾಶಿನೇ ಬಿದ್ದಿತ್ತು. ನಮ್ಮ ಒಬ್ಬವ ಒನಕೆಯಿಂದ ಅವರ ತಲೆಗೆ ಚಚ್ಚಿ ಸಾಯಿಸ್ತಾ ಇದ್ದಂತ ನೋಡಿದಂಥ ನಮ್ಮ ಕಾವಲುಗಾರ ಕಹಳೆಯನ್ನು ಊದಿ ನಮ್ಮ ಮದಕರಿ ನಾಯಕನ ಸೈನ್ಯವನ್ನು ಕರೀತಾನೆ. ಹಾಗೆ ಯುದ್ಧ ನಡೀತದೆ. ಇದರೊಳಗೆ ಪಾಳೆಗಾರನಿಗೆ ಅಂದರೆ ಮದಕರಿ ನಾಯಕನಿಗೆ ಗೆಲುವಾಗುತ್ತೆ. ಈ ಗೆಲುವಿಗೆ ಕಾರಣ ನಮ್ಮ ಒನಕೆ ಓಬವ್ವ ಅನ್ನೋದನ್ನು SDMC ಸದಸ್ಯರು ಅಧ್ಯಕ್ಷರು ಮಹಾಲಕ್ಷ್ಮಿಯವರು ತುಂಬ ಸುಂದರವಾಗಿ ಮಕ್ಕಳಿಗೆ ವಿವರಿಸ್ತಾರೆ. ಹಾಗೆ ಈ ಭಾಷಣವನ್ನು ಮುಗಿಸಿದ ನಂತರ ಇಲ್ಲಿ ಎಲ್ಲ ಮಕ್ಕಳು ಮೈ ಮರೆತು ಅದನ್ನು ಕೇಳ್ತಾ ಇರ್ತಾರೆ. ಆ ಶಾಲೆಯ ವಿದ್ಯಾರ್ಥಿ ಫಾತಿಮಾ ಏನು ಮಾಡ್ತಾಳೆ, ವಂದನೆಯನ್ನು ಅರ್ಪಿಸ್ತಾರೆ. ಮುಂಚಿತವಾಗಿ SDMC
ಸದಸ್ಯರು ಮಕ್ಕಳಿಗೆ ಸಿಹಿಯನ್ನು ತಂದಿರ್ತಾರೆ, ಅದನ್ನು ತಿಂದು ಮಕ್ಕಳು ಮನೆಗೆ ಹೊರಡುತ್ತಾರೆ. ಈ ವಿಚಾರವನ್ನು ಈ ಪಾಠದಲ್ಲಿ ನಾವು ತಿಳ್ಕೊಂಡಿದ್ವಿ. ತುಂಬ ಸುಂದರವಾದಂಥ ಪಾಠ. ಮಹಿಳಾ ದಿನಾಚರಣೆ ಯಾವಾಗ ಪ್ರಾರಂಭವಾಯಿತು, ಎಷ್ಟು ಮಹಿಳೆಯರು ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿದ್ದಾರೆ, ಆ ರೀತಿ ಎಲ್ಲವನ್ನು ನಾವು ತಿಳ್ಕೊಂಡ್ವಿ. ನೋಡೋಣ ಅಭ್ಯಾಸ ಭಾಗದ ಕಡೆಗೆ ಇಲ್ಲಿರುವಂಥ ಪ್ರಶ್ನೆ ಉತ್ತರವನ್ನು ನೋಡೋಣ. ಇಲ್ಲಿ ನೋಡ್ಬೋದು ಅಭ್ಯಾಸ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ ಅಂತ ಇದೆ. ಮೊದಲೇದು, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು ಅಂತ ಇದೆ. ಅದಕ್ಕೆ ಉತ್ತರ, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು 1975 ಪ್ರಾರಂಭಿಸಲಾಯಿತು. ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು 1975 ಪ್ರಾರಂಭಿಸಲಾಯಿತು ಅನ್ನೋದನ್ನು ನಾವು ಬರೀಬೇಕು. ಹಾಗೆ ಎರಡನೆಯ ಪ್ರಶ್ನೆ, ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದರು ಅಂತ ಇದೆ. ಉತ್ತರ, ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದರು ಅನ್ನೋದನ್ನು ನಾವು ಬರೀಬೇಕು. ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದರು ಅನ್ನೋದನ್ನು ನಾವು ಬರೀಬೇಕು. ಮೂರನೇ ಪ್ರಶ್ನೆ, ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು ಅಂತ ಇದೆ. ಅದಕ್ಕೆ ಉತ್ತರ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ ಮತ್ತು ಬೆಳವಡಿ ಮಲ್ಲಮ್ಮ. ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ ಮತ್ತು ಬೆಳವಡಿ ಮಲ್ಲಮ್ಮನವರು. ನಾಲ್ಕನೇದು, ಒನಕೆ ಓಬವ್ವಳನ್ನ ಕುರಿತು ಮಾತನಾಡಿದವರು ಯಾರು ಅಂತ ಇದೆ. ಉತ್ತರ, SDMC ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು ಮಾತನಾಡಿದರು. ಒನಕೆ ಓಬವ್ವನನ್ನ ಕುರಿತು SDMC ಅಧ್ಯಕ್ಷರಾದಂಥ ಶ್ರೀಮತಿ ಮಹಾಲಕ್ಷ್ಮಿಯವರು ಮಾತನಾಡಿದರು ಅನ್ನೋದನ್ನು ನಾವು ಬರೀಬೇಕು. ಈ ರೀತಿಯಾಗಿ ಪೂರ್ಣ ವಾಕ್ಯದಲ್ಲಿ ಉತ್ತರವನ್ನು ನಾವು ಬರೀಬೇಕು. ಆ ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪು ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೆ. ಇಲ್ಲಿ ವಾಕ್ಯವನ್ನು ಓದಬೇಕು, ಅದನ್ನು ಸರಿಯಾ ತಪ್ಪ ಅಂತ ನಾವು ಗುರುತಿಸಬೇಕು. ತಪ್ಪಿದ್ದರೆ ಕೆಳಗೆ ಕೊಟ್ಟಿರುವಂಥ ಜಾಗದಲ್ಲಿ ಅದನ್ನು ಸರಿಪಡಿಸಿ ಬರೆಯಬೇಕು. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು ಅಂತ ಇದೆ, ಇದು ತಪ್ಪು. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು, ಇದು ತಪ್ಪು. ಅದಕ್ಕೆ ಸರಿ ಮಾಡಿ ಬರೆಯೋಣ, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು, ತೇಲಾಡುತ್ತಿದ್ದರು ಅಲ್ಲ, ಓಡಾಡುತ್ತಿದ್ದರು ಆಗಬೇಕದು. ಆ ರೀತಿಯಾಗಿ ಬರಿಬೇಕು, ಸರಿಪಡಿಸಿ ಬರಿಬೇಕು. ಎರಡನೇದು, ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಅಂತ ಇದೆ, ಅದು ತಪ್ಪಾದ ವಾಕ್ಯ. ಅದಕ್ಕೆ ನಾವು ತಪ್ಪು ಅನ್ನೋದನ್ನು ಗುರುತಿಸ್ತಿದ್ದೇವೆ, ಅದನ್ನು ಸರಿಪಡಿಸಿ ಬರೆಯೋಣ. ಪುರುಷರು ಇದ್ದಲ್ಲಿ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ಪುರುಷರು ಇದ್ದಲ್ಲಿ ಏನು ಮಾಡಬೇಕು, ಮಹಿಳೆಯರು ಅನ್ನೋದನ್ನು ಬರೀಬೇಕು. ಈ ರೀತಿ ಸರಿಪಡಿಸಿ ವಾಕ್ಯವನ್ನು ಬರೀಬೇಕು. ಮುಂದಿನ ವಾಕ್ಯ, ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು ಅಂತ ಇದೆ, ಅದು ತಪ್ಪಾದ ವಾಕ್ಯ. ಇದಕ್ಕೆ ನಾವು ಸರಿಪಡಿಸಿ ಬರೆಯೋಣ, ಮಕ್ಕಳೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಆಸೀನರಾದರು. ಅವರು ಕಾರ್ಯಕ್ರಮ ನಡೆಯುವಂಥ ಸ್ಥಳಕ್ಕೆ ಹೋಗಿರ್ತಾರೆ, ಶಾಲಾ ಕೊಠಡಿ ಒಳಗಡೆ ಅಲ್ಲ. ಆದ್ದರಿಂದ ಸರಿಪಡಿಸಿ ಬರೆಯೋಣ, ಶಾಲಾ ಕೊಠಡಿಗೆ ಹೋಗಿ ಕುಳಿತರು ಇದ್ದಲ್ಲಿ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಆಸೀನರಾದರು ಅನ್ನೋದನ್ನು ನಾವು ಬರೀಬೇಕು. ನಾಲ್ಕನೇದು, ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಕೊಡಲಿಯನ್ನು ತಂದಳು ಅಂತ ಇದೆ, ಇದು ತಪ್ಪಾದ ವಾಕ್ಯ. ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು, ಕೊಡಲಿ ಅಲ್ಲ ಅಲ್ಲಿ, ಒನಕೆ ಅನ್ನೋದನ್ನು ನಾವಲ್ಲಿ ಬರೆಯಬೇಕು. ಮುಂದೆ ನೋಡ್ಬೋದು, ಈ ವಾಕ್ಯದಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆದು ವಾಕ್ಯ ಪೂರ್ಣಗೊಳಿಸುವಂತ ಇದೆ. ಮೊದಲೇದು, ಹೆಣ್ಣೊಂದು ಕಲಿತರೆ ಡ್ಯಾಶ್. ಇಲ್ಲಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಅರ್ಧ ನಾಣ್ಣುಡಿಯನ್ನು ಅವರು ಕೊಟ್ಟಿದ್ದಾರೆ, ಉಳಿದ ಅರ್ಧವನ್ನು ನಾವು ಬರೆಯಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋದನ್ನು ಬರೆಯೋಣ. ಎರಡನೇದು, ತೊಟ್ಟಿಲು ತೂಗುವ ಕೈ ಡ್ಯಾಶ್ ಅಂತ ಇದೆ, ತೊಟ್ಟಿಲು ತೂಗುವ ಕೈ ದೇಶವನ್ನು ಆಳಿತು ಅನ್ನೋದನ್ನು ಬರೆಯೋಣ. ಮುನ್ನೆದು, ಒಬ್ಬ ಕಾವಲುಗಾರನ ಡ್ಯಾಶ್ ಅಂತ ಇದೆ, ಒಬ್ಬ ಕಾವಲುಗಾರನ ಹೆಂಡತಿ ಅನ್ನೋದನ್ನು ಬರೆಯೋಣ. ಈ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಇದೆ, ಆಪೋಸಿಟ್ ವರ್ಡ್ಸನ್ನು ಬರಿಬೇಕು. ಹಗಲಿನ ವಿರುದ್ಧ ಪದ ರಾತ್ರಿ ಅಥವಾ ಇರುಳು ಅಂತಲೂ ಬರಿಬಹುದು. ಹಿಂದೆ, ಅದರ ವಿರುದ್ಧ ಪದ ಮುಂದೆ, ಜಯ ಅಪಜಯ ಒಳಗೆ ಹೊರಗೆ. ಭಾಷಾ ಚಟುವಟಿಕೆ, ಕೊಟ್ಟಿರುವ ಪದಗಳಿಗೆ ಸ್ತ್ರೀರೂಪ ಬರೆಯಿರಿ ಅಂತ ಇದೆ. ಅಲ್ಲಿ ಅಲ್ಲಿ ಪುಲ್ಲಿಂಗದಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಸ್ತ್ರೀಲಿಂಗದಲ್ಲಿ ನಾವು ಬರೀಬೇಕು. ವಿದ್ಯಾರ್ಥಿ, ಇದು ಪುಲ್ಲಿಂಗದಲ್ಲಿದೆ, ಸ್ತ್ರೀಲಿಂಗದಲ್ಲಿ ಬರೆಯೋದಾದರೆ ವಿದ್ಯಾರ್ಥಿನಿ ಅನ್ನೋದು ಆಗತ್ತೆ. ಗಂಡು, ಇದು ಪುಲ್ಲಿಂಗದಲ್ಲಿದೆ, ನಾವು ಅದನ್ನು ಹೆಣ್ಣು ಈ ರೀತಿಯಾಗಿ ಬರೀಬೇಕು. ಅಧ್ಯಕ್ಷ, ಅದು ಪುಲ್ಲಿಂಗದಲ್ಲಿದೆ, ನಾವು ಸ್ತ್ರೀಲಿಂಗದಲ್ಲಿ ಬರೆಯೋದಾದರೆ ಅಧ್ಯಕ್ಷಿಣಿ ಅಂತ ಬರೀಬೇಕು. ಗಂಡ ಅನ್ನೋದು ಇದು ಪುಲ್ಲಿಂಗದಲ್ಲಿದೆ, ಇದನ್ನು ಹೆಂಡತಿ ಅಂತೇಳಿ ಸ್ತ್ರೀಲಿಂಗದಲ್ಲಿ ಬರೀಬೇಕು. ಮುಂದೆ ನೋಡ, ಮಾದರಿಯಂತೆ ಬರೆಯ ಅಂತ ಇದೆ, ಒಂದು ಉದಾಹರಣೆಯನ್ನು ಸಹಿತ ಅವರು ಕೊಟ್ಟಿದ್ದಾರೆ, ಮಾದರಿಯನ್ನು ಕೊಟ್ಟಿದ್ದಾರೆ, ನೋಡೋಣ. ಮರ
ಇದು ಏಕವಚನದಲ್ಲಿದೆ. ಮರಗಳು ಬಹುವಚನ, ಒಂದಕ್ಕಿಂತ ಹೆಚ್ಚಾಗಿರೋದ್ರಿಂದ ನಾವು ಮರಗಳು ಗಳು ಅನ್ನೋ ಪದವನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೇವೆ. ಅದೇ ರೀತಿ ಅಂಗಡಿ, ಅಂಗಡಿ ಒಂದಿದೆ, ಒಂದಕ್ಕಿಂತ ಹೆಚ್ಚಿದ್ರೆ ಅಂಗಡಿಗಳು ಅಂತ ಹೇಳಿ ಬರೆಯೋಣ. ಚಿತ್ರ, ಚಿತ್ರಗಳು. ಶಾಲೆ, ಶಾಲೆಗಳು. ಪ್ರಜೆ, ಪ್ರಜೆಗಳು. ಈ ರೀತಿಯಾಗಿ ಬರೆಯೋಣ. ಮುಂದೆ ನೋಡೋಣ. ಈ ಗುಂಪಿಗೆ ಸೇರಿದ ಪದ ಗುರುತಿಸಿ ಬರೆ ಅಂತ ಇದೆ. ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಒಂದು ಒಂದಕ್ಕೊಂದು ಸಂಬಂಧವಿದೆ, ಒಂದು ಮಾತ್ರ ಪ್ರತ್ಯೇಕವಾಗಿರ್ತದೆ, ಅದನ್ನು ಗುರುತಿಸಿ ಬರೀಬೇಕು. ಮಹಿಳೆ, ಹೆಣ್ಣು, ಹೆಂಗಸು, ಇಳೆ, ಡ್ಯಾಶ್ ಅಂತ ಇದೆ. ಮಹಿಳೆ, ಹೆಣ್ಣು, ಹೆಂಗಸು ಇದು ಮೂರು ಒಂದೇ. ಇಳೆ ಅಂದರೆ ಭೂಮಿ. ಇಲ್ಲಿ ನಾವು ಇಳೆಯನ್ನು ಪ್ರತ್ಯೇಕಿಸಿ ಬರೀಬೇಕು. ಆಸನ, ಪೀಠ, ಗದ್ದುಗೆ, ಕಿರೀಟ ಅಂತ ಇದೆ. ಆಸನ, ಪೀಠ, ಗದ್ದುಗೆ ಅಂತಂದರೆ ಕುತ್ಕೊಳ್ಳಿಕ್ಕೆ ಇರುವಂಥ ಒಂದು ಸಾಧನ ಅಥವಾ ಕುರ್ಚಿ ಅಂತ ಹೇಳ್ಬೋದು. ಕಿರೀಟ ಅಂದರೆ ಇದು ತಲೆಗೆ ಧರಿಸ್ತೇವೆ, ಆದ್ದರಿಂದ ಕಿರೀಟವನ್ನು ಪ್ರತ್ಯೇಕಿಸಿ ಬರೆಯೋಣ. ಚಾಂದ್ ಬೇಬಿ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ ಅಂತ ಇದೆ. ನಾವಿಲ್ಲಿ ಚಾಂದ್ ಬೇಬಿಯನ್ನು ಗುರುತಿಸಿ ಬರೆಯೋಣ. ಚಾಂದ್ ಬೇಬಿ ಅಂತ ಹೇಳಿ ಇವಳೊಬ್ಬ ಮುಸ್ಲಿಂ ಮಹಿಳೆ. ಇಲ್ಲಿ ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ ಇವರೆಲ್ಲ ಕರ್ನಾಟಕದಲ್ಲಿ ಆಳಿದಂಥ ಅಂದರೆ ದೇಶಕ್ಕಾಗಿ ಆಳಿದಂಥ ಮಹಿಳೆಯರು. ಜಯ, ವಿಜಯ, ಭಯ, ಯಶಸ್ಸು ಅಂತ ಇದೆ. ಇಲ್ಲಿ ಜಯ, ವಿಜಯ, ಭಯ ಮೂರು ಒಂದೇ ಅರ್ಥವನ್ನು ಕೊಡುತ್ತೆ. ಯಶಸ್ಸು ಅನ್ನೋದು ಇಲ್ಲಿ ಜಯ, ವಿಜಯ, ಭಯ, ಯಶಸ್ಸು ಅಂತ ಇದೆ. ಇಲ್ಲಿ ಜಯ, ವಿಜಯ, ಯಶಸ್ಸು ಅನ್ನೋದು ವಿಜಯವನ್ನು ಸೂಚಿಸುತ್ತೆ, ಭಯ ಅನ್ನೋದು ಹೆದರಿಕೆಯನ್ನು ಸೂಚಿಸುತ್ತೆ. ಆದ್ದರಿಂದ ಭಯವನ್ನು ನಾವಿಲ್ಲಿ ಬರೆಯೋಣ. ಮುಂದೆ ನೋಡ್ಬೋದು. ಬಳಕೆ ಚಟುವಟಿಕೆ, ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸುವಂತ ಇದೆ. ನಾವು ಸ್ವಾತಂತ್ರ್ಯ ದಿನಾಚರಣೆಗೆ ಯಾವ್ಯಾವ ರೀತಿ ಸಿದ್ಧತೆಯನ್ನು ಮಾಡಿಕೊಳ್ಬೇಕು ಅದನ್ನು ನಾವಿಲ್ಲಿ ಬರಿತಾ ಹೋಗಬೇಕು. ನೋಡೋಣ. ಕಾರ್ಯಕ್ರಮ ನಿರೂಪಣೆ ಪಟ್ಟಿ ಸಿದ್ಧಪಡಿಸಬೇಕು. ಕಾರ್ಯಕ್ರಮವನ್ನು ಯಾರು ನಡೆಸ್ತಾರೆ, ಏನೇನು ಕಾರ್ಯಕ್ರಮ ಇದೆ, ಆ ಪಟ್ಟಿಯನ್ನು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ ಮುಂಚಿತವಾಗಿ. ಹಾಗೆ ವೇದಿಕೆ ಸಿದ್ಧಪಡಿಸೋದು, ಕಾರ್ಯಕ್ರಮವನ್ನು ನಡೆಸುವಂಥ ಸ್ಥಳ, ಆ ವೇದಿಕೆಯನ್ನು ಸಿದ್ಧಪಡಿಸಿ ಅಲಂಕರಿಸುವಂಥದ್ದು. ತಳಿರು ತೋರಣ, ರಂಗೋಲಿ, ಸಿಂಗಾರ. ಕಾರ್ಯಕ್ರಮ ನಡೆಯೋಕ್ಕಿಂತ ಮುಂಚಿತವಾಗಿ ಆ ಕಾರ್ಯಕ್ರಮ ನಡೀತಾ ಇರುವಂಥ ಸ್ಥಳಕ್ಕೆ ತಳಿರು ತೋರಣ ಹಾಗೆ ರಂಗೋಲಿ ಹಾಕಿ ಸಿಂಗಾರವನ್ನು ಮಾಡುವಂಥದ್ದು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ನಾಯಕರ ಭಾವಚಿತ್ರ, ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವರ ಭಾವಚಿತ್ರವನ್ನು ಇಲ್ಲಿ ನಾವು ಹಾಕುವಂಥದ್ದು. ಈ ರೀತಿಯಾಗಿ ನಾವು ಏನು ಮಾಡೋಣ, ವಾಕ್ಯವನ್ನು ಬರೀಬೇಕಾಗತ್ತೆ. ಈ ರೀತಿಯಾಗಿ ಸುಂದರವಾಗಿ ನಿಮ್ಮ ನೋಟ್ಬುಕ್ಕಲ್ಲಿ ವಿದ್ಯಾರ್ಥಿಗಳೇ